ಮತ ಚಲಾವಣೆ ಮಾಡುವಂತಹ ಅವಕಾಶ 10 ಜನವರಿ ನಮಗೆ ಸಿಕ್ತು. ಸರ್ವರ್ ಡೌನ್ ಆಗಿಬಿಟ್ಟು ಮತ ಚಲಾಯಿಸೋಕ್ಕೆ ಅವಕಾಶ ಆಗಿಲ್ಲ. ಆನ್ಲೈನ್ ಮೂಲಕ ಮತ ಚಲಾಯಿಸಿರುವಂಥದ್ದು ರಿಜೆಕ್ಟ್ ಮಾಡಿದ್ದಾರೆ, ಅದು ತಪ್ಪಂತೂ ಆಗೋಕ್ಕೆ ಸಾಧ್ಯ ಇಲ್ಲ. ಮತ್ತು ನಾಟ್ ವೋಟೆಡ್ ಅಂದ್ಬಿಟ್ಟು 26,000 ಮತಗಳನ್ನ ತೆಗೆದಾಕಿದ್ದಾರೆ. ಜೊತೆಗೆ ನಾಮಪತ್ರ ಸಲ್ಲಿಕೆ ಮಾಡುವಂಥ ಸಂದರ್ಭದಲ್ಲಿ ಮಿಥುನ್ ರಾಯ್ ಮತ್ತು ಮೊಹಮ್ಮದ್ ನಲ್ಪಾದ್ ಹ್ಯಾರಿಸ್ ಇವರಿಗೆ ಚುನಾವಣೆಗೆ ಸ್ಪರ್ಧೆ ಮಾಡೋಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದ್ರು. ನಾಮಿನೇಷನ್ ಸ್ವೀಕರಿಸಿದ್ರು, ಆನ್ ಹೋಲ್ಡ್ ಅಂತ ಇಟ್ಟರು, ಫಲಿತಾಂಶ ಪ್ರಕಟ ಮಾಡಿದ್ರು, ಡಿಸ್ಕ್ವಾಲಿಫೈ ಮಾಡಿದ್ರು. ಈ ಎಲ್ಲ ನೋಡಿದಂತಹ ಸಂದರ್ಭದಲ್ಲಿ ಯುವಕರಲ್ಲಿ ಹೊಸ ಆ ಹುಮ್ಮಸ್ಸು ಮತ್ತು ಹೊಸ ರಕ್ತ ಪಕ್ಷದ ಕಡೆಗೆ ಬರುವಂಥವ್ರಿಗೆ ದೂರ ಮಾಡುವಂಥದಕ್ಕೆ ಒಂದು ಅವಕಾಶ ಹೆಚ್ಚಾಗ್ತಾ ಇದೆ.